ಏ ಮಿಲಿಟರಿ ಮಿಲಿಟರಿ ಬೇಸ್ ಹತ್ರ ಬಂದ್ರಲ್ಲಿ ಒಳ್ಳೆ ಸ್ಕೋಪ್ ಇದೆ ಅಲ್ಲಿ ಯಾರು ನೀವು 07 BVSP 6969 ನೀನೇ ತಾನೆ ಏನದು ನಿನ್ನ ರಿಜಿಸ್ಟರ್ ನಂಬರ್ ಕಣಪ್ಪ ಹಾ ಹೌದು ನಂದೇ ಅದು ರಿಜಿಸ್ಟರ್ ನಂಬರ್ ಒಳಗೆ ಬಂದು ಮಾತಾಡಬಹುದಾ ಬಟ್ ನೀವು ಯಾರು ಅಂತ ನನಗೆ ಗೊತ್ತಾಗ್ಲಿಲ್ವಲ್ಲ ತುಂಬಾ ಇಂಪಾರ್ಟೆಂಟ್ ಕೆಲಸ ಇದೆಯಪ್ಪ ಬನ್ನಿ ಬನ್ನಿ ಕೂತ್ಕೊಳ್ಳಿ ಥ್ಯಾಂಕ್ ಯು ನೋಡಪ್ಪ ನನ್ನ ಹೆಸರು ಲಕ್ಷರ ಲಂಕಪ್ಪ ಅಂತ ದಿನ ಬೆಳಗ್ಗೆ 5 ಗಂಟೆಗೆ ಎದ್ದೆಳ್ತೀನಿ 1 ಅವರ್ ಯೋಗ ಮಾಡ್ತೀನಿ ಪಾರ್ಕ್ಗೆ ಹೋಗಿ 15 ರೌಂಡ್ ಓಡಿತೀನಿ 2-3 ಲೀಟರ್ ನೀರು ಕುಡಿತೀನಿ 3 ಹೊತ್ತು ಹೊಟ್ಟೆ ತುಂಬಾ ಊಟ ಮಾಡ್ತೀನಿ ಆ ದೇವರು ಆರೋಗ್ಯ ಚೆನ್ನಾಗಿ ಕೊಟ್ಟಿದೆ ನನಗೆ ಓಕೆ ಅಂಕಲ್ ಬಟ್ ಇದನ್ನೆಲ್ಲ ನನಗೆ ಯಾಕೆ ಹೇಳ್ತಾ ಇದ್ದೀರಾ ಅಂಕಲ್ ಅಂತ ಕರಿಬಿಡಪ್ಪ ಸರ್ ಅನ್ನು ಓಕೆ ಸರ್ ಬಟ್ ಇದನ್ನೆಲ್ಲ ನನಗೆ ಯಾಕೆ ಹೇಳ್ತಿದ್ದೀರಾ ನನಗೆ ಅರ್ಥ ಆಗ್ತಾ ಇಲ್ಲ ನಿಮಗೆ ಏನು ಅರ್ಥ ಆಗ್ತಿಲ್ವಲ್ಲಪ್ಪ ನೀನು ಈ ಈ ಆನ್ಸರ್ ಪೇಪರ್ ಅಲ್ಲಿ ಬರ್ದಿದ್ದೀಯಲ್ಲ ನನಗೂ ಏನು ಅರ್ಥ ಆಗ್ತಿಲ್ಲಪ್ಪ ಸರ್ ನನ್ನ ಪೇಪರ್ ನೀವೇನ ವ್ಯಾಲ್ಯೂಯೇಟ್ ಮಾಡ್ತಾ ಇರೋದು ಸರ್ ಅಂತದೇನೇ ಇದೆ ಸರ್ ಚೆನ್ನಾಗಿ ಬರ್ದಿದ್ದೀನಲ್ಲ ಸರ್ ನಾನು ಆ ತಗೋ ಈ ಆನ್ಸರ್ ಪೇಪರ್ ತಗೋ ಯಾವ ಸಬ್ಜೆಕ್ಟ್ ಅಂತ ಹೇಳು ಸರ್ ಸರ್ ಯಾವ ಸಬ್ಜೆಕ್ಟ್ ಅಂತ ಹೇಳು ನನಗೆ ಸಬ್ಜೆಕ್ಟ್ ಸ್ಪೇಸ್ ಖಾಲಿ ಬಿಟ್ಬಿಟ್ಟಿದೀನಿ ಯಾವ ಸಬ್ಜೆಕ್ಟ್ ಅಂತ ಗೊತ್ತಾಗಿಲ್ವಲ್ಲ ಗೊತ್ತಾಗೋದು ಇಲ್ಲ ನನಗೆ ಗೊತ್ತಾಗಿಲ್ಲ ಅಲ್ಲಿ ಆ ಆ ಡೇಟ್ ಡೇಟ್ ಆ ಡೇಟ್ ಓದ್ಬಿಟ್ಟು ಹೇಳು ಅದೇನು 22.5 ಅಂತ ಬರ್ದಿದ್ದೀನಿ 22.5 ನನ್ನ ಲೈಫ್ ಅಲ್ಲಿ ಎಂತೆಂತ ಕಿಲಾರಿ ಸ್ಟೂಡೆಂಟ್ಸ್ ಗಳನ್ನ ನೋಡ್ಬಿಟ್ಟಿದೀನಿ ಆದ್ರೆ ಈ 22.5 ಅಂದ್ರೆ ಏನು ನೋಡಪ್ಪ ಆ ಕೇಳೋ ಯೋಗ್ಯತೆ ನನಗಿಲ್ಲ ಕೇಳಿಸ್ಕೊಳ್ಳೋ ಅರ್ಹತೆ ನನಗಿಲ್ಲ ಆದ್ರೂ 22.5 ಅಂದ್ರೆ ಏನು ಸರ್ ಅದು ನನಗೆ 22nd 23rd ಡೌಟ್ ಇತ್ತು ಪಕ್ಕದಲ್ಲಿ ಪ್ರತಾಪ್ ಬೇರೆ ಇದ್ದ ಅವನಿಗೂ ಕೇಳಿದೆ ಸರ್ ಅವನಿಗೂ ಡೌಟ್ ಇತ್ತು ಸರ್ ಅದಕ್ಕೆ ಯಾಕೆ ಕನ್ಫ್ಯೂಷನ್ ಅಂದ್ಬಿಟ್ಟು ಒಂದು ಆವರೇಜ್ ಅಲ್ಲಿ 22.5 ಅಂತ ಬರೆದ್ಬಿಟ್ಟೆ ಸರ್ ನಾನೇನ್ ಅನ್ಕೊಂಡೆ ಗೊತ್ತಾ ಮಧ್ಯಾಹ್ನ 12 ಗಂಟೆಗೆ ಎಕ್ಸಾಮ್ ಬರುತ್ತಲ್ಲ ಸೊ 24 ಗಂಟೆ ಮಧ್ಯದ್ದು 22.5 ಆತರ ಏನೋ ತಲೆ ಓಡಿಸಿದ್ಯಾ ಅನ್ಕೊಂಡೆ ಬಿಟ್ಟಾಕು ಫಸ್ಟ್ ಆನ್ಸರ್ ಓದು ಸ್ವಲ್ಪ ಜೋರಾಗೋದಪ್ಪ ಓದ್ತೀನಿ ಸರ್ ರೇಡಿಯೋ ಆಕ್ಟಿವಿಟಿ ಇಸ್ ಕಾಲ್ಡ್ ಆಸ್ ರೇಡಿಯೋ ಆಕ್ಟಿವಿಟಿ ಬಿಕಾಸ್ ಮೈ ಫಾದರ್ ಲಿಸನ್ಸ್ ಟು ರೇಡಿಯೋ ಅಂಡ್ ಲಿಸ್ನಿಂಗ್ ಟು ರೇಡಿಯೋ ಇಸ್ ಕಾಲ್ಡ್ ಆಸ್ ಆಕ್ಟಿವಿಟಿ ಲಾಜಿಕ್ ಇದೆ ನಿನ್ನ ಆನ್ಸರ್ ಅಲ್ಲಿ ಟ್ರೈಲರ್ ಹೆಂಗಿದೆ ಇನ್ನು ಫಿಲಮ್ ಆ ನಾಲ್ಕನೇ ಪ್ರಶ್ನೆ ನಾಲ್ಕನೇ ಕ್ವಶನ್ ಓದು ಆನ್ಸರ್ ಓದಪ್ಪ ಒಂದ್ ಸ್ವಲ್ಪ ಅದು ತುಂಬಾ ಇಷ್ಟ ಆಯ್ತು ನನಗೆ ಓದು ಫೋರ್ತ್ ಕ್ವಶನ್ ಓಮ್ಸ್ ಓಮ್ಸ್ ಲಾ ಮೀನ್ಸ್ ಓಮ್ಸ್ ಲಾ ಸ್ಟಾರ್ಟೆಡ್ ಫ್ರಮ್ ಮಾಧುರಿಸ್ ಹೋಮ್ ಇನ್ ಚಾಮರಾಜಪೇಟೆ ವೇರ್ ಆಲ್ ದ ಬಾಯ್ಸ್ ವರ್ ಪ್ಲೇಯಿಂಗ್ ಕ್ರಿಕೆಟ್ ಔಟ್ ಸೈಡ್ ಅಂಡ್ ಬಾಲ್ ವೆಂಟ್ ಇನ್ ಸೈಡ್ ಹರ್ ಹೋಮ್ ಅಂಡ್ ಪೀಪಲ್ ವರ್ ಅಫ್ರೈಡ್ ಟು ಗೋ ಅಂಡ್ ಗೆಟ್ ದ ಬಾಲ್ ಬಿಕಾಸ್ ಸತ್ಯಣ್ಣ ವಿಲ್ ಕಮ್ ಅಂಡ್ ಕೀಪ್ ಲಾಂಗ್ ಆನ್ ದ ನೆಕ್ ಸೊ ಹೆನ್ಸ್ ಓಮ್ಸ್ ಲಾ ಇಸ್ ಕಾಲ್ಡ್ ಆಸ್ ಓಮ್ಸ್ ಲಾ ಬಿಕಾಸ್ ಎವ್ರಿ ಆಕ್ಷನ್ ವಿಚ್ ಹ್ಯಾಪನ್ಸ್ ಇನ್ ಮಾಧುರಿಸ್ ಹೋಮ್ ಸತ್ಯಣ್ಣ ವಿಲ್ ರಿಯಾಕ್ಟ್ ಆನ್ ಇಟ್ ಓಮ್ಸ್ ಲಾ ಓಂ ಫಿಲಂ ಸ್ಟೋರಿ ಬರ್ದಿದ್ಯಾ ನಮ್ ಶಿವಣ್ಣ ಅವರು ನಮ್ ಉಪೇಂದ್ರ ಅದ್ಭುತ ಚಿತ್ರ ಕನ್ನಡ ಕನ್ನಡ ಚಿತ್ರರಂಗನ ಇನ್ನೊಂದು ಲೆವೆಲ್ ತಗೊಂಡೋಯ್ತು ನಿನ್ ಆನ್ಸರ್ ಇದೆಯಲ್ಲ ಹಾಗೆ ಹಾಗೆ ಮುಂದುವರ್ಸು ಮುಂದುವರ್ಸು ಆ ಸೆಕ್ಷನ್ ಎರಡರಲ್ಲಿ ಎರಡನೇ ಕ್ವಶನ್ ಇದೆಯಲ್ಲ ಅದ್ರ ಆನ್ಸರ್ ಹೋದ ಸರ್ ಸೆಕ್ಷನ್ ಬಿ ಸೆಕೆಂಡ್ ಕ್ವಶನ್ ಬೇಡ ಬಿಡಿ ಸರ್ ಇದು ಓದ್ಲೇಬೇಕು ಶ್ಯಾಮಿನಾಮಿನ ಟೆಂಟ್ ಹೌಸ್ ಅಲ್ಲಿ ಶ್ಯಾಮಿಯನ ಶ್ಯಾಮಿನಾಮಿನ ಇಲ್ಲ ಸರ್ ಅಷ್ಟೇ ಬರ್ದಿರೋದು ಹೇಳು ನಾಯಿ ತಿಕ್ಕ ಶ್ಯಾಮಿನಾಮಿನ ಟೆಂಟ್ ಹೌಸ್ ಅಲ್ಲಿ ಶ್ಯಾಮಿಯಾನ ಶ್ಯಾಮಿನಾಮಿನ ನಾಯಿ ತಿಕ್ಕ ನಾಪ ಬೆಳಿಗ್ಗೆ ಒತ್ತರನೇ ಹೋಗೋರು ಹೊಲದಲ್ಲಿ ಗೆಯಕ್ಕೆ ಚೆನ್ನಾಗಿ ಓದಪ್ಪ ಅಂತ ನಾನು ವರ್ಷಾನ್ಗಟ್ಲೆ PhD ಮಾಡಿದೆ ಕಷ್ಟಪಟ್ಟು ಲೆಕ್ಚರ್ ಆದೆ ಯಾಕೆ ನಿನ್ನ ನಾಯಿ ತಿಕ್ಕನ ಓದಕ್ಕೆ ಅದರಲ್ಲೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಹೋಗ್ಲಿ ಬಿಡಪ್ಪ ನನ್ನ ನಿನ್ನ ಫ್ರೆಂಡ್ ಅಂತ ತಿಳ್ಕೊ ನನ್ನ ಗೆಳೆಯ ಅಂತ ತಿಳ್ಕೊ ಈ ಒಂದೊಂದು ಲೈನ್ ಅಲ್ಲಿ ಇಷ್ಟಿಷ್ಟು ದಪ್ಪದಾಗಿ ಬರೀತಿಯಲ್ಲ ಮೂರೇ ಮೂರು ಪದ ಒಂದೊಂದು ಲೈನ್ ಅಲ್ಲಿ ಯಾಕೆ ಯಾಕೆ ಸರ್ ಅದು ಪೇಪರ್ ನ ತುಂಬಿಸೋದಕ್ಕೆ ದಪ್ಪ ದಪ್ಪಕ್ಕೆ ಬರೆಯೋದು ಸರ್ ಅದು ಪೇಜ್ ನ ತುಂಬಿಸಕ್ಕೆ ಲಾಜಿಕ್ ಚೆನ್ನಾಗಿದೆ ಒಪ್ಕೊಳ್ಳೋಣ ನಿನ್ ಹ್ಯಾಂಡ್ ರೈಟಿಂಗ್ ನನಗೆ ಅರ್ಥನೇ ಆಗಿಲ್ಲ ಅಪ್ಪ ನಿತ್ಯ ಮೆಡಿಕಲ್ ಶಾಪ್ಗೆ ಹೋಗ್ಬಿಟ್ಟು ನಮ್ಮ ಆನಂದಕ್ಕೆ ತೋರಿಸ್ದೆ
ಏನಪ್ಪಾ ಇದು ಅಂತ. ಎರಡು ಕಾಂಡಮ್ ಪ್ಯಾಕೆಟ್ ಕೊಟ್ಟು ಕಳಿಸ್ತ. ಅದು ಬಿಟ್ಟಾಕು, ನಿಂದು ಆನ್ಸರ್ ಶೀಟ್ ಅಲ್ಲಿ ಕೊನೆಯಲ್ಲಿ ಇದೆಯಲ್ಲ, ಆಪ್ತ ಮಿತ್ರ ಫಿಲಂ ಅಲ್ಲಿ ಅವಿನಾಶ್ ಅವ್ರು ಏನೋ ಬಿಡಿಸ್ತಾರಲ್ಲ ಮಂಡಲ ಆತರ, ಆತರ ಇದೆ. ಅದೇನು ಅಂತ ಸ್ವಲ್ಪ ಹೇಳು. ಸರ್ ಇದು ಏನದು? ಸರ್ ಇದು ಗೊತ್ತಾಗ್ತಿಲ್ಲ ಸರ್, ಮೋಸ್ಟ್ಲಿ ಮರ್ತೋಬಿಡಿದೀನಿ ಸರ್. ಮೋಸ್ಟ್ಲಿ ಕ್ವಶನ್ ನಂಬರ್ ನೋಡಿದಾಗ ಅದು ನಾರ್ ಗೇಟ್ ಡಯಾಗ್ರಾಮ್, ಮೋಸ್ಟ್ಲಿ ಅದೇ ಇರಬಹುದು. ಎಷ್ಟು ಚೆನ್ನಾಗಿ ಬಿಡಿಸ್ತೀಯಪ್ಪ ರಂಗೋಲಿನ. ನಮ್ಮ ಏರಿಯಾದಲ್ಲಿ ಗಣೇಶ ಕೂರಿಸಿದಾಗ ರಂಗೋಲಿ ಕಾಂಪಿಟೇಷನ್ ಮಾಡ್ತಾರೆ, ನೀನೇನಾದ್ರು ಬಂದು ಬಿಡಿಸಿದ್ರೆ ನಿನಗೆ ಫಸ್ಟ್ ಪ್ರೈಸ್ ಫಿಕ್ಸ್. ಸರ್ ಅದು ನಂಗೆ ಎಕ್ಸಾಮ್ ಹಿಂದಿನ ದಿವಸ ತುಂಬಾ ಜ್ವರ ಇತ್ತು ಸರ್, 500 ಡಿಗ್ರೀಸ್ ಇತ್ತು ಸರ್ ಜ್ವರ, ನೆಗಡಿ ಕೆಮ್ಮು ವಾಂತಿ ಬೇದಿ ಎಲ್ಲ ಬಂದ್ಬಿಟ್ಟಿತ್ತು ಸರ್, ಅದಕ್ಕೆ ನನಗೆ ಸರಿಗೆ ಎಕ್ಸಾಮ್ ಬರೆಯಕ್ಕಾಗಲಿಲ್ಲ ಸರ್. ಸಾರಿ ಸರ್, ಬೇಜಾರು ಮಾಡ್ಕೋಬೇಡಿ ಸರ್, ಇಲ್ಲದೆ ಅಂದ್ರೆ ಚೆನ್ನಾಗಿ ಬರೀತಿದ್ದೆ ಸರ್. ಹೌದಪ್ಪ ಹೌದು, ಹುಷಾರ್ ಇಲ್ದಲೆ ರಂಗೋಲಿ ಬಿಡಿಸಿದ್ಯ, ಏನಾರು ಚೆನ್ನಾಗಿದ್ದಿದ್ರೆ ಆ ಮಂಡಲದಲ್ಲಿ ನಾಗವಲ್ಲಿನೇ ತಂದು ಕೂರಿಸ್ಬಿಡ್ತಿದ್ದೆ ನೀನು. ಅದೆಲ್ಲ ಬಿಟ್ಟಾಕು, ನಿನ್ನ ಹುಡ್ಕೊಂಡು ನಾನು ಯಾಕೆ ಬಂದಿದ್ದೀನಿ, ಯಾಕೆ ಬಂದಿರೋದು ಹೇಳು. ಸರ್ ನನ್ಗೆ ಮಕ್ಕ ಕೂಗ್ಯಾಕ ಬಂದಿದ್ದೀರ? ಮಕ್ಕೂಗ್ಯಾಕ ಖಂಡಿತ ಅಲ್ಲ, ಇಂಥ ಆನ್ಸರ್ಸ್ ಬರ್ದಿರೋ ಪ್ರತಿಭೆ ಯಾರು ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನಿನ್ನ ಆನ್ಸರ್ಸ್ ಓದ್ತಾ ಇದ್ದೆ, ಮೈಯೆಲ್ಲ ಬಿಸಿ ಆಯ್ತು, ಬೆವರಾಗ ಸ್ಟಾರ್ಟ್ ಮಾಡಿದೆ. ನಿನ್ ಆನ್ಸರ್ಸ್ ಓದ್ತಾ ಓದ್ತಾ ಎದೆ ಬಡಿತ ಹಂಗೆ ಜಾಸ್ತಿ ಆಗಿ ಹಂಗೆ ಕಮ್ಮಿ ಆಯ್ತು. ಅಯ್ಯೋ ಏನಾರು ಆಗೋಗ್ಬಿಡುತ್ತೆ ಅನ್ಬಿಟ್ಟು ಆಸ್ಪತ್ರೆಗೆ ಹೋದೆ. ಇಷ್ಟೆಲ್ಲ ಅನಾನುಕೂಲ ಆದ್ರೂ ನಿನ್ನ ಫೇಲ್ ಮಾಡಲ್ಲ ಕಣ, ನಾನು ಪಾಸ್ ಮಾಡ್ತೀನಿ. ಪಾಸ್ ಮಾಡ್ತೀರೋ ನಿನ್ನ? ವಾಟ್ ಪಾಸ್ ಮಾಡ್ತೀರಾ? ಯಾಕೆ ಸರ್? ನಿನ್ನ ಫೇಲ್ ಮಾಡ್ತೀನಿ ಅನ್ಕೋ, ನೀನು ರಿವ್ಯಾಲ್ಯೂಷನ್ ಹಾಕ್ತೀಯ, ಅದು ಇನ್ನೊಬ್ರು ಕೈಗೆ ಸೇರುತ್ತೆ, ಅವ್ರ ನಂತರ ಯೋಗ ಮಾಡ್ತಾರ ವಾಕಿಂಗ್ ಮಾಡ್ತಾರ, ನಿನ್ನ ಆನ್ಸರ್ಸ್ ಓದಿದ ತಕ್ಷಣ ಎದೆ ಹೊಡ್ಕೊಂಡು ಸತ್ತೋಗ್ತಾರೆ, ಇನ್ನೊಬ್ರು ಜೀವ ಉಳಿಸ್ತಾ ಇದೀನಿ ಕಣೋ, ಅದಕ್ಕೆ ಕಣೋ ನಿನ್ನ ಪಾಸ್ ಮಾಡ್ತಿರೋದು, ಇನ್ನೊಬ್ರು ಜೀವ ಉಳಿಸ್ತಾ ಇದೀನಿ. ಡಿಯರ್ ಸ್ಟೂಡೆಂಟ್ಸ್, ನೀವು ಬರೆಯೋ ಆನ್ಸರ್ಸ್ ನ ವ್ಯಾಲ್ಯೂಯೇಟ್ ಮಾಡೋ ಎಲ್ಲಾ ವ್ಯಾಲ್ಯೂಯೇಟರ್ಸ್ ಹೃದಯ ನಮ್ಮ ಲೆಕ್ಚರರ್ ಲಂಕಪ್ಪನಷ್ಟು ಗಟ್ಟಿ ಇರಲ್ಲ. ಸೊ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ರೈಟಿಂಗ್ ಬಾಯಿಗೆ ಬಂದಿದ್ದ ಆನ್ಸರ್ ಈಸ್ ಇಂಜುರಿಯಸ್ ಟು ವ್ಯಾಲ್ಯೂಯೇಟರ್ಸ್ ಹೆಲ್ತ್.